नंदी उपचार ए मल्टी सुजाइन वेज रेस्टोरेंट नंदी बेट्टके केवल 22 किलोमीटर दूर दल्लिरुवा ई होटल विशाल वादा पार्किंग स्पेस आरओ वाटर शुचि रुचि योंदिगे दक्षिण भारतीय उत्तर भारतीय हागू चाइनीस एसी रेस्टोरेंट मत्तु बैंक्वेट हॉल अन्नु होंदिदे। ಈ ನಮ್ಮ ಹೋಟೆಲ್ ವಾರದ 7 ದಿನಗಳಲ್ಲೂ ಬೆಳಗ್ಗೆ 7:30 ರಿಂದ ರಾತ್ರಿ 10:30 ರವರೆಗೆ ಸದಾ ನಿಮ್ಮ ಸೇವೆಗಾಗಿ ತೆರೆದಿರುತ್ತದೆ। ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 7026628185 9916250707। ಶುಚಿ ರುಚಿ ಆಹಾರಕ್ಕಾಗಿ ಒಮ್ಮೆ ಭೇಟಿ ಕೊಡಿ ಎಸ್ಎಲ್ವಿ ಸುಪ್ರೀಂ ಫಾಸ್ಟ್ ಫುಡ್ ಮುತ್ತುರಾಜ್ ರಸ್ತೆ ಹೊಸಕೆರೆಹಳ್ಳಿ ಕ್ರಾಸ್ ಗಿರಿನಗರ ಸೀತಾ ಸರ್ಕಲ್ ಹತ್ತಿರ ಆಪೋಸಿಟ್ ಸಾಲಿಗ್ರಾಮ ಪಾರ್ಟಿ ಹಾಲ್ ಬೆಂಗಳೂರು। ವೆಜ್ ಫೀಸ್ಟ್ ದ ಬೆಸ್ಟ್ ರೆಸ್ಟೋರೆಂಟ್ for south indian north indian chinese chats juice and ice creams with hygienic spacious quick service pocket friendly and more varieties to choose residency road diagonally opposite to mayor hall opposite galaxy theater bengaluru call us for home and corporate delivery 9663839669 नंदि उपचार हागू इन्फ्यूजन मीडिया टेक अर्पिसुव हाडोंदन्न हाडुवे कार्यक्रम मुंदिन गायकरन्न बरमाडिकोळ्ळुवंत समय वेलकम मैम। हाय हाय मैडम निम्म हेसरु कविता मैम। कविता एल्लिंद बर्ता इरोदु नानु लक्ष्मीपुरदिंद बर्ता इदीनि एनु माड्कोंडिरोदम्म ನಾನು ಅಟ್ ಪ್ರೆಸೆಂಟ್ ಎಂ ಕಾಮ್ ಮಾಡ್ತಾ ಇದ್ದೀನಿ। ಎಂ ಕಾಮ್ ಮಾಡ್ತಾ ಇದ್ದೀರಾ, ಓಕೆ ವೆರಿ ನೈಸ್। ಸಂಗೀತದ ಬಗ್ಗೆ ಹೇಗೆ ಒಲವು ಬಂದಿತ್ತು? ನಾನು ಈ ಹಾಡೊಂದು ಹಾಡುವೆನು ಅನ್ನೋ ಕಾರ್ಯಕ್ರಮ ನೋಡ್ತಾ ಇದ್ದೆ ಇದರಲ್ಲಿ ಟಿ ವಿಲಿ, ಅದರಲ್ಲಿ ತುಂಬ ಚೆನ್ನಾಗಿತ್ತು। ನಾನು ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ನನಗೆ ಒಲವು ಬಂದಿತ್ತು ಅದ್ರ ಮೇಲೆ। ಓಕೆ ಹಾಡಬೇಕು ಅಂತ ಇಂಟ್ರೆಸ್ಟ್ ಬಂತು ನಿಮಗೆ? ಎಸ್ ಮ್ಯಾಮ್। ಸಂಗೀತ ಕಲ್ತಿದ್ದೀರಾ? ಅನೋ ಮ್ಯಾಮ್, ಹಾಗೆ ಮನೆಯಲ್ಲೇ ಹಾಡನ್ನ ಕೇಳಿ ಕೇಳಿ ಸ್ವಲ್ಪ ಕಲ್ತಿದ್ದೀನಿ ಅಷ್ಟೇ, ಹಾಡನ್ನು ಕೇಳ್ತಾ ಕೇಳ್ತಾ ಅಭ್ಯಾಸ ಮಾಡಿರೋವಂಥದ್ದು। ಓಕೆ ನಮ್ಮ ಹಾಯ್, ನೀವೇ ನಮ್ಮ ಕಾರ್ಯಕ್ರಮದಲ್ಲಿ ಸಂಗೀತ ಕಲ್ತಿರ್ಲೇಬೇಕು ಅನ್ನೋ ರೂಲ್ಸ್ ಕೂಡ ಇಲ್ಲ, ನೀವು ನೋಡಿರಬಹುದು। ಎಸ್ ಮ್ಯಾಮ್। ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಹಾಡನ್ನು ಹಾಡಬೇಕು ಅಂದ್ಕೊಂಡಿದ್ದೀರಾ? ಪ್ರೀತ್ಸೆ ಅಂತ ಪ್ರಾಣಾತಿನೋ ಎಕ್ಸ್ಕ್ಯೂಸ್ ಮೀ ಫಿಲಮ್ ಇಂದ ಮೇಡಮ್। ಶುಭವಾಗಿರುವಂತಹ ಸಾಂಗು, ನನ್ನ ಫೇವ್ರೆಟ್ ನಟಿ ರಮ್ಯಾ ಅವರು ನಟಿಸಿರುವಂಥದ್ದು, ಹಾಡೋದಕ್ಕೆ ರೆಡಿ ಇದ್ದೀರಾ? ಎಸ್ ಮ್ಯಾಮ್। ವಿಶ್ ಆಲ್ ದ ಬೆಸ್ಟ್। ಥ್ಯಾಂಕ್ ಯು ಮ್ಯಾಮ್। ಮ್ಯೂಸಿಕ್ ಪ್ಲೀಸ್।
ಕವಿತಾ ಅವರೇ ಹೇಳಿ ಮೇಡಮ್, ತುಂಬಾ ಚೆನ್ನಾಗಿ ಹಾಡಿದ್ರಿ. ಮನೆಯಲ್ಲಿ ಕೂತು ಅಭ್ಯಾಸ ಮಾಡಿದ್ದೀನಿ ಅಂತ ಹೇಳಿದ್ರಿ. ಎಸ್ ಮ್ಯಾಮ್. ಆ ಸಾಂಗನ್ನ ಕೇಳ್ಕೊಂಡು ಅಭ್ಯಾಸ ಮಾಡಿರುವಂಥದ್ದು ಅದು ಬಂದು ನೀವು ಬಹುಶಃ ಇದು ಮೊದಲನೇ ಸಲ ಅನ್ಸುತ್ತೆ ಪ್ರೋಗ್ರಾಮ್ ಕೊಡ್ತಾ ಇರೋದು. ಹೇಗೆ ಅನಿಸ್ತು ಫಸ್ಟ್ ಟೈಮ್ ಸ್ಟುಡಿಯೋದಲ್ಲಿ ಬಂದು ಹಾಡಿರುವಂಥ? ಫಸ್ಟ್ ಟೈಮ್ ಆಗಿರೋದ್ರಿಂದ ನಾನು ಆ್ಯಕ್ಚುಲಿ ಸಂಗೀತನೇ ಕಲ್ತಿರೋದಿಲ್ಲ ಅಲ್ವಾ, ಹೇಗೆ ಆಡ್ತೀನೋ ಹೇಗೋ ಅನ್ನೋ ಸ್ವಲ್ಪ ನರ್ವಸ್ ಇತ್ತು ಮನಸ್ಸಲ್ಲಿ. ಫಸ್ಟ್ ಟೈಮ್ ಆಡಿದ್ಮೇಲೆ ಎಕ್ಸ್ಪೀರಿಯೆನ್ಸ್ ಆಯಿತು, ನಾನು ನೆಕ್ಸ್ಟ್ ಟೈಮ್ ಹಾಡ್ಬೋದು, ಇನ್ನೂ ಚೆನ್ನಾಗಿ ಕಲಿಬೋದು ಅನ್ನೋದು ಒಂದು ಭರವಸೆ ಬಂತು. ವೆರಿ ನೈಸ್. ಆಡಿಷನ್ಗಳೆಲ್ಲ, ಆಡಿಷನಲ್ಲೂ ಕೂಡ ನೀವು ಹಾಡನ್ನು ಆಡಿದ್ರಿ, ಪ್ರಾಕ್ಟೀಸ್ ಮಾಡಿಸಿದ್ರೆ, ಹೇಗೆ ಅನಿಸ್ತಾವೆಲ್ಲ? ಆ್ಯಕ್ಚುಲಿ ಅರವಿಂದ್ ಸರ್ ಅವರು ನನಗೆ ಫಸ್ಟ್ ಟೈಮು ಹೆಂಗೆ ಹಾಡೋದು ಅಂತ ಕೇಳಿದರು. ಆಗ ಹಾಡಿದಾಗ ಅವರು ಇಲ್ಲಮ್ಮ ಈ ಥರ ಹಾಡಬೇಕು, ಚರಣ ಕಲ್ತ್ಕೋಬೇಕು, ಫುಲ್ ಕಂಪ್ಲೀಟ್ ಆಗಬೇಕು, ಶ್ರುತಿ ಬಗ್ಗೆ ಎಲ್ಲ ಅವರು ಸ್ವಲ್ಪ ನನಗೆ ಗೈಡ್ ಮಾಡಿದ್ರು. ಆ ಸರಿಂದ ಸ್ವಲ್ಪ ಇಲ್ಲಿಗೆ ನೀಟಾಗಿ ಹಾಡೋದಕ್ಕೆ ನನಗೆ ಗೈಡೆನ್ಸ್ ಆಯಿತು. ವೆರಿ ನೈಸ್, ತುಂಬ ಚೆನ್ನಾಗಿ ಮಾತಾಡ್ತೀರಾ. ಹಾಗೆ ನೀವು ಎಂ ಕಾಮ್ ಮಾಡ್ತಾ ಇದ್ದೀರಿ ಅಂತಲ್ಲ, ಏನಾದ್ರು ಕೆಲಸ ಮಾಡ್ತಾ ಇದ್ದೀರಾ? ಹಾಂ ಎಸ್ ಮೇಡಮ್, ಆ್ಯಕ್ಚುಲಿ ನಾನು ಎ ಪಿ ಎಸ್ ಕಾಲೇಜಲ್ಲಿ ಎಂ ಕಾಮ್ ಮಾಡ್ತಾ ಇದ್ದೀನಿ. 2:00 ಎಕ್ಸಾಮ್ ಐ ಮೀನ್ ಕಾಲೇಜ್ ಮುಗಿಯತ್ತೆ, ನೆಕ್ಸ್ಟ್ ಆಡಿಟ್ ಆಫೀಸಲ್ಲಿ ಪಾರ್ಟ್ ಟೈಮ್ ವರ್ಕ್ ಮಾಡ್ತಾ ಇದ್ದೀನಿ. ವೆರಿ ನೈಸ್. ಇದೆಲ್ಲದರ ನಡುವೆ ಕೂಡ ಮ್ಯೂಸಿಕ್ ಕೂಡ ಕೇಳಿಕೊಂಡು ಅಭ್ಯಾಸ ಕೂಡ ಮಾಡ್ತಾ ಇರ್ತೀರಾ, ತುಂಬ ಸಂತೋಷ ಆಗುತ್ತೆ. ಎನಿವೇ ಎಷ್ಟೇ ಸ್ಟ್ರೆಸ್ ಇದ್ರೂ ಮ್ಯೂಸಿಕ್ ಸ್ಟ್ರೆಸ್ಸನ್ನು ತೆಗೆಯುತ್ತೆ ಅಲ್ವಾ? ಎಸ್ ಮ್ಯಾಮ್. ಓಕೆ, ಇನ್ನೂ ಹೆಚ್ಚೆಚ್ಚು ಹಾಡುಗಳನ್ನು ಪ್ರಾಕ್ಟೀಸ್ ಮಾಡ್ತಾರೆ ಹೇಳಿದ್ರಲ್ಲ, ನನಗೆ ಈ ಪ್ರೋಗ್ರಾಮಲ್ಲಿ ಹಾಡಿದ್ರಿಂದ ಒಂದು ಭರವಸೆ ಬಂತು, ನಾನು ಮತ್ತೆ ಹಾಡ್ತೀನಿ ಅನ್ನುವಂಥದ್ದು. ಸೊ ಇನ್ನೂ ಹೆಚ್ಚೆಚ್ಚು ಹಾಡುಗಳನ್ನು ಪ್ರಾಕ್ಟೀಸ್ ಮಾಡ್ತಾರೆ, ನಮಗೋಸ್ಕರ ಹಾಡ್ತಾರೆ. ಇನ್ಫ್ಯೂಷನ್ ಮೀಡಿಯಾ ಟೆಕ್ ಹಾಗೂ ನಂದಿ ಉಪಚಾರ ಅವರು ಈ ಒಂದು ಸರ್ಟಿಫಿಕೇಟ್ ಅನ್ನು ನಿಮಗೆ ಕೊಡ್ತಾ ಇದ್ದಾರೆ. ವಿಶ್ ಯು ಆಲ್ ದಿ ಬೆಸ್ಟ್ ಮ್ಯಾಮ್. ಇನ್ನು ಹೆಚ್ಚೆಚ್ಚು ಹಾಡುಗಳನ್ನು ಹಾಡ್ತಾ ಇರಿ. ನೋಡಿದಲ್ವಾ ವೀಕ್ಷಕರೇ, ಕವಿತಾ ಅವರು ಬಂದರು. ಸಂಗೀತವನ್ನು ಕಲ್ತಿರ್ಲಿಲ್ಲ ನಾನು, ಸ್ವಲ್ಪ ಶ್ರುತಿ ಎಲ್ಲ ಹೇಳಿಕೊಟ್ರು, ನೋಟ್ಸ್ಗಳನ್ನು ಇವಾಗ ಇಲ್ಲಿ ಬಂದು ಹಾಡಿರೋದ್ರಿಂದ ಕಾನ್ಫಿಡೆನ್ಸ್ ಬಂತು ಅಂತ. ಸಾಕಷ್ಟು ಜನ ನಮ್ಮ ಕಾರ್ಯಕ್ರಮಕ್ಕೆ ಹೀಗೆ ಬಂದು ಹಾಡಿ ಹಾಡಿ ಇಂಪ್ರೂವ್ ಆಗಿದ್ದಾರೆ, ಹಾಗೆ ನಮಗೊಂದು ಕಾನ್ಫಿಡೆನ್ಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಒಳ್ಳೆಯ ವೇದಿಕೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಮಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಹಾಡಬೇಕು ಅಂತ ಇಚ್ಛಿಸಿದ್ದಲ್ಲಿ ಸ್ಕ್ರೋಲ್ ಮೇಲೆ ನಂಬರ್ ಹೋಗ್ತಾ ಇದೆ 9845625600ಗೆ ಕರೆ ಮಾಡಿ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಹಾಂ, ಕಾರ್ಯಕ್ರಮದ ಕೊನೆವರೆಗೂ ಕಾರ್ಯಕ್ರಮನ ನೋಡ್ತಾ ಇರಿ. ಕಾರ್ಯಕ್ರಮದ ಕೊನೆಯಲ್ಲಿ ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಸರಿಯಾಗಿ ಉತ್ತರಿಸಿದ್ದಲ್ಲಿ ಸೂಪರ್ ಆಗಿರುವಂತಹ ಗಿಫ್ಟ್ ವೋಚರನ್ನು ನಿಮ್ದಾಗಿಸ್ಕೊಳ್ಬೋದು. ಮುಂದಿನ ಗಾಯಕರು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೂ ಮುನ್ನ ಒಂದು ಚಿಕ್ಕ ವಿರಾಮವನ್ನು ತಗೊಳ್ತೀನಿ.